ಆತ್ಮೀಯ ವಿದ್ಯಾರ್ಥಿಗಳೇ, ತರಗತಿ ಎರಡು, ವಿಷಯ ಕನ್ನಡ, ಗುಣಿತಾಕ್ಷರಗಳು. ನಾವು ಇಂದಿನ ತರಗತಿಯಲ್ಲಿ ಗುಣಿತಾಕ್ಷರಗಳ ಪರಿಚಯವನ್ನು ಮಾಡೋಣ. ಹಿಂದಿನ ತರಗತಿಯಲ್ಲಿ ಅಂದರೆ ಸೇತು ಬಂದ ತರಗತಿಯಲ್ಲಿ ಆ ಇಂದ ಲಾವರೆಗಿನ ಅಕ್ಷರಗಳು, ಅವುಗಳ ವಿಧಗಳು, ಸ್ವರಗಳು, ವ್ಯಂಜನಗಳು ಹಾಗೂ ಯೋಗವಾಹಗಳು, ಈ ಅಕ್ಷರಗಳ ಬಗ್ಗೆ ತಿಳಿದುಕೊಂಡಿದ್ದೆವು. ಹಾಗೂ ಕನ್ನಡ ಸಂಖ್ಯೆಗಳು 1 ರಿಂದ 50 ರವರೆಗಿನ ಕನ್ನಡ ಸಂಖ್ಯೆಗಳು ಹಾಗೂ ಒತ್ತಕ್ಷರಗಳು, ಇದಿಷ್ಟನ್ನು ನಾವು ಅಭ್ಯಾಸ ಮಾಡಿದ್ದೇವೆ. ಈಗ ಗುಣಿತಾಕ್ಷರಗಳ ಬಗ್ಗೆ ತಿಳಿಯೋಣ. ಕ್ಲಾಸ್ ವರ್ಕಲ್ಲೂ ಅದೇ ರೀತಿ ಕ್ರಮವಾಗಿ ಇರಬೇಕು. ಆ ಇಂದ ಲಾವರೆಗಿನ ಅಕ್ಷರಗಳನ್ನು ಮೊದಲು ಬರೀಬೇಕು, ನಂತರ ಒತ್ತಕ್ಷರಗಳನ್ನು ಬರೀಬೇಕು, ನಂತರ 1 ರಿಂದ 50 ರವರೆಗಿನ ಕನ್ನಡ ಸಂಖ್ಯೆಗಳನ್ನು ಬರೆದು ಈಗ ಗುಣಿತಾಕ್ಷರಗಳನ್ನು ಬರೆಯಬೇಕು. ಗುಣಿತಾಕ್ಷರಗಳು ಹಾಗಂದ್ರೆ ಏನು? ವ್ಯಂಜನಗಳಿಗೆ ಸ್ವರಗಳನ್ನು ಸೇರಿಸಿ ಬರೆಯುವ ಕ್ರಮಕ್ಕೆ ಗುಣಿತಾಕ್ಷರ ಎನ್ನುವರು. ವ್ಯಂಜನಗಳಿಗೆ ಸ್ವರಗಳನ್ನು ಸೇರಿಸಿ ಬರೆಯುವ ಕ್ರಮಕ್ಕೆ ಗುಣಿತಾಕ್ಷರ ಎನ್ನುವರು. ಅಂದ್ರೆ ವ್ಯಂಜನಗಳು ಯಾವ ವ್ಯಂಜನಾಕ್ಷರಗಳು? ಕಾಯಿಂದ ಲಾವರೆಗಿನ ಅಕ್ಷರಗಳನ್ನ ವ್ಯಂಜನಾಕ್ಷರಗಳೆಂದು ಕರೆಯುತ್ತೇವೆ. ಸ್ವರಾಕ್ಷರಗಳು ಯಾವ್ಯಾವು? ಆಯಿಂದ ಅವರೆಗಿನ ಅಕ್ಷರಗಳನ್ನ ಸ್ವರಾಕ್ಷರಗಳೆಂದು ಅನುಸ್ವರ ಅಹ ವಿಸರ್ಗ ಎಂದು ಕರೆಯುತ್ತೇವೆ. ಅಂದ್ರೆ ಇಲ್ಲಿ ವ್ಯಂಜನಗಳಿಗೆ ಸ್ವರಗಳನ್ನು ಸೇರಿಸಿದಾಗ ಗುಣಿತಾಕ್ಷರಗಳಾಗುತ್ತವೆ. ವ್ಯಂಜನಗಳಿಗೆ ಸ್ವರಗಳನ್ನು ಸೇರಿಸಿದಾಗ ಗುಣಿತಾಕ್ಷರಗಳು ಆಗುತ್ತವೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದಂದ್ರೆ ಕಗೆ ಆ ಸ್ವರಾಕ್ಷರವನ್ನ ನಾವು ಸೇರಿಸೋದಿಲ್ಲ, ಬದಲಾಗಿ ಆ ಅಕ್ಷರದ ಚಿಹ್ನೆಯನ್ನ ನಾವು ಬರುತ್ತೀವಿ. ಅಂದ್ರೆ ಕ ಪ್ಲಸ್ ಆ ಅಂತ ಹೇಳ್ತೀವಿ. ಬರಿಬೇಕಾದ್ರೆ ಇಲ್ಲಿ ಗುಣಿತಾಕ್ಷರವನ್ನ ಆ ಅಕ್ಷರದ ಸ್ವರ ಚಿಹ್ನೆಯನ್ನ ನಾವು ಬರಿತೀವಿ. ಹಾಗಾಗಿ ಈ ಮೊದಲನೇ ಕಾಗುಣಿತಾಕ್ಷರ ಆದ ತಕ್ಷಣ ನಾವು ಈ ಸ್ವರಾಕ್ಷರಗಳು ಹಾಗೂ ಆ ಸ್ವರಾಕ್ಷರದ ಸ್ವರ ಚಿಹ್ನೆಯನ್ನ ಅಭ್ಯಾಸವನ್ನ ಮಾಡಿದ್ದೆ ಆದರೆ ನೀವು ಗುಣಿತಾಕ್ಷರಗಳನ್ನ ಸುಲಭವಾಗಿ ಅರ್ಥ ಆಗಲು ಹಾಗೂ ಬರೆಯಲು ಬರುತ್ತದೆ. ಹಾಗಾದ್ರೆ ನಾವು ಆ ಸ್ವರಾಕ್ಷರಗಳು ಹಾಗೂ ಸ್ವರಾಕ್ಷರಗಳ ಚಿಹ್ನೆಗಳನ್ನ ಮೊದಲನೇದಾಗಿ ನೋಡೋಣ. ಆ ಅಕ್ಷರಕ್ಕೆ ಸ್ವರ ಚಿಹ್ನೆ ಏನ್ ಬರುತ್ತೆ? ತಲೆಕಟ್ಟು. ಆ ಅಕ್ಷರಕ್ಕೆ ಸ್ವರ ಚಿಹ್ನೆ ತಲೆಕಟ್ಟು. ಆ ಅಕ್ಷರಕ್ಕೆ ತಲೆಕಟ್ಟಿನ ದೀರ್ಘ. ಈ ಅಕ್ಷರಕ್ಕೆ ಗುಡಿಸಿ. ಈ ಗುಡಿಸಿ ದೀರ್ಘ, ಗುಡಿಸಿ ದೀರ್ಘ. ಉ ಅಕ್ಷರಕ್ಕೆ ಕೊಂಬು. ಊ ಅಕ್ಷರಕ್ಕೆ ಕೊಂಬನ್ ದೀರ್ಘ. ಲು ಅಕ್ಷರಕ್ಕೆ ಒಟ್ರ ಸುಳಿ. ಎ ಅಕ್ಷರಕ್ಕೆ ಏತ್ವ. ಏ ಅಕ್ಷರಕ್ಕೆ ಏತ್ವ ದೀರ್ಘ. ಐ ಅಕ್ಷರಕ್ಕೆ ಸ್ವರ ಚಿಹ್ನೆ ಏತ್ವ ಪ್ಲಸ್ ಐತ್ವ ಐತ್ವ. ಓ ಅಕ್ಷರಕ್ಕೆ ಓತ್ವ. ಓ ಅಕ್ಷರಕ್ಕೆ ಓತ್ವ ಪ್ಲಸ್ ದೀರ್ಘ ಓತ್ವ ದೀರ್ಘ. ಔ ಅಕ್ಷರಕ್ಕೆ ಔತ್ವ. ಅಂ ಅಹ ಹೀಗೆ ಅಂಗೆ 1 ಸೊನ್ನೆಯನ್ನು ಬಳಸ್ತೀವಿ, ಹಾಗೆ 2 ಸೊನ್ನೆಯನ್ನ ಬಳಸ್ತೀವಿ. ಹೀಗೆ ವ್ಯಂಜನ, ಸ್ವರ, ಸ್ವರ ಚಿಹ್ನೆ ಹಾಗೂ ಗುಣಿತಾಕ್ಷರ. ನಾವು ಗುಣಿತಾಕ್ಷರವನ್ನ ಬರಿಬೇಕು ಅಂದ್ರೆ ಸ್ವರಾಕ್ಷರ ಹಾಗೂ ಸ್ವರಾಕ್ಷರದ ಚಿಹ್ನೆಗಳನ್ನ ಮೊದಲು ಅಭ್ಯಾಸವನ್ನ ಮಾಡಬೇಕು. ಹಾಗಾದ್ರೆ ಸ್ವರ ಚಿಹ್ನೆಯನ್ನು ಬಳಸಿ, ಆ ಸ್ವರಾಕ್ಷರನ್ನ ಬಳಸಿ ಹೇಗೆ ನಾವು ಕಾಗುಣಿತಾಕ್ಷರಗಳನ್ನ ಬರೀತೀವಿ ಎಂಬುದನ್ನ ನೋಡೋಣ. ಇಲ್ಲಿ ಕ ಪ್ಲಸ್ ಆ, ಹಾಗೆ ಸ್ವರ ಚಿಹ್ನೆಯನ್ನು ತಲೆಕಟ್ಟು. ಹಾಗಾಗಿ ಏನ್ ಬರುತ್ತೆ? ಕ ತಲೆಕಟ್ಟು ಕ. ನೋಡಿ, ಕ ತಲೆಕಟ್ಟು ಕ. ಕ ಪ್ಲಸ್ ಆ, ಆ ಅಕ್ಷರಕ್ಕೆ ಸ್ವರ ಚಿಹ್ನೆ ತಲೆಕಟ್ಟಿನ ದೀರ್ಘ. ಹಾಗಾಗಿ ಏನ್ ಬರುತ್ತೆ? ತಲೆ ಕ ತಲೆಕಟ್ಟಿನ ದೀರ್ಘ ಕ. ಕ ಪ್ಲಸ್ ಇ, ಈಗೆ ಸ್ವರ ಚಿಹ್ನೆ ಬರುತ್ತೆ ಗುಡಿಸಿ. ಹಾಗಾಗಿ ಏನ್ ಬರುತ್ತೆ? ಕ ಗುಡಿಸಿ ಕಿ. ಕ ಪ್ಲಸ್ ಇ, ಈಗೆ ಸ್ವರ ಚಿಹ್ನೆ ಬರುತ್ತೆ ಗುಡಿಸಿನ ದೀರ್ಘ. ಇಲ್ಲೇನ್ ಬರುತ್ತೆ? ಕ ಗುಡಿಸಿನ ದೀರ್ಘ ಕಿ. ನಂತರ ಕ ಪ್ಲಸ್ ಉ, ಉ ಸ್ವರಾಕ್ಷರಕ್ಕೆ ಏನ್ ಚಿಹ್ನೆ ಬರುತ್ತೆ? ಕೊಂಬು. ಇಲ್ಲೇನ್ ಬರುತ್ತೆ? ಕ ಕೊಂಬು ಕು. ಕ ಪ್ಲಸ್ ಉ ಕೊಂಬ ದೀರ್ಘ ಕ ಕೊಂಬ ದೀರ್ಘ ಕು. ಕ ಪ್ಲಸ್ ರು, ರುಗೆ ಏನ್ ಸ್ವರ ಚಿಹ್ನೆ? ಒಟ್ರ ಸುಳಿ. ಹಾಗಾಗಿ ಏನ್ ಬರುತ್ತೆ? ಕಾಗೆ ಒಟ್ರ ಸುಳಿ ಕ್ರು. ಕ ಪ್ಲಸ್ ಎಗೆ ಕಾ ಏತ್ವ, ಕಾ ಏತ್ವ ಕೆ. ಕ ಪ್ಲಸ್ ಎಗೆ ಕಾ ಏತ್ವ ದೀರ್ಘ ಕೆ, ಕಾ ಏತ್ವ ದೀರ್ಘ ಕೆ. ಕ ಪ್ಲಸ್ ಐಗೆ ಐತ್ವ, ಕಾಗೆ ಐತ್ವ ಕೈ. ಕ ಪ್ಲಸ್ ಓ ಓತ್ವ, ಕಾ ಓತ್ವ ಕಾ ಓತ್ವ ಕೋ. ಕ ಪ್ಲಸ್ ಓ ಓತ್ವ ಪ್ಲಸ್ ದೀರ್ಘ
ಕ ಓದ್ವಂದೀಗ ಕೋ ಕ ಪ್ಲಸ್ ಔ ಸ್ವರ ಚಿಹ್ನೆ ಬಂದಾಗ ಏನಾಗುತ್ತೆ ಅವಗೆ ಸ್ವರ ಚಿಹ್ನೆ ಔತ್ವ ಕಾಗೆ ಔತ್ವ ಕೌ ಕಗೆ ಅನುಸ್ವರ ಒನ್ ಸೊನ್ನೆ ಕಾಗೆ ಒನ್ ಸೊನ್ನೆ ಕಂ ಕಗೆ ನಿಸರ್ಗ ಅಂದ್ರೆ ಎರಡು ಸೊನ್ನೆ ಕಾಗೆ ಎರಡು ಸೊನ್ನೆ ಕಹ ಕ ತಲೆ ಕಟ್ಟು ಕ ಖ ತಲೆ ಕಟ್ಟಿ ದೀರ್ಘ ಕ ಕ ಗುಡ್ಸಿ ಕಿ ಕ ಗುಡ್ಸಿ ದೀರ್ಘ ಕಿ ಕ ಕೊಂಬು ಕು ಕ ಕುಮ ದೀರ್ಘ ಕೂ ಕಾಗೆ ಒಟ್ಟ ಸುಳಿಕ್ರು ಕ ಏ ತ್ವಾ ಕೆ ಕ ಏ ತ್ವ ದೀರ್ಘ ಕೆ ಕ ಐ ತ್ವಾ ಕೈ ಕ ಓ ತ್ವಾ ಕೋ ಕ ಓ ತ್ವ ದೀರ್ಘ ಕೋ ಕ ಔ ತ್ವಾ ಕೌ ಕಾಗೆ ಒನ್ ಸೊನ್ನೆ ಕಾಗೆ ಎರಡು ಸೊನ್ನೆ ಕಹ ಇದಿಷ್ಟು ಮೊದಲು ನಾವು ಗುಣಿತಾಕ್ಷರಗಳು ಬರಬೇಕಾದ್ರೆ ಸ್ವರಾಕ್ಷರಗಳು ಆ ಸ್ವರಾಕ್ಷರಗಳ ಚಿಹ್ನೆಗಳನ್ನು ನಾವು ಮೊದಲು ಅಭ್ಯಾಸವನ್ನು ಮಾಡಿದ್ರೆ ಗುಣಿತಾಕ್ಷರಗಳನ್ನು ಬರೆಯಲು ಮತ್ತು ಓದಲು ಬಹಳ ಸುಲಭವಾಗುತ್ತದೆ. ಹಾಗಾಗಿ ಗುಣಿತಾಕ್ಷರಗಳ ಚಿಹ್ನೆಗಳನ್ನು ಅಭ್ಯಾಸವನ್ನು ಮಾಡಿ ಹಾಗೂ ಕಾಗುಣಿತಾಕ್ಷರಗಳನ್ನು ಗುಣಿತ ಕಾಗುಣಿತಾಕ್ಷರಗಳನ್ನು ನಾವು ಮುಂದಿನ ತರಗತಿಯಲ್ಲಿ ತಿಳಿಯೋಣ ಅಂತ ಹೇಳ್ತಾ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.